ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಎಸ್ಎಸ್ ಫೈಬರ್ ಡೋರ್ಸ್ ಮೇನ್ ರಿಂಗ್ ರೋಡ್ ಶಾಂತಿನಗರ್ ನವೋದಯ ಶಾಲೆ ಹತ್ತಿರ ದಾವಣಗೆರೆ ಮೊಬೈಲ್ ಸಂಖ್ಯೆ 8073261366 ನಮಸ್ಕಾರ ಸ್ನೇಹಿತರೆ ದಾವಣಗೆರೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ನಾನು ಮಹಮ್ಮದ್ ಅಮೀನ್ ಈ ಗ್ರಾಮ ದೇವರ ದಾಸಿಮಯ್ಯ ಜನ್ಮತಾಳಿದ ಸ್ಥಳ ಇಲ್ಲಿ ಜಾತೀಯತೆ ಎಂಬ ಭೇದ ಭಾವ ಮರೆತು ಒಟ್ಟಾಗಿ ಜಾತ್ರಾ ಮಹೋತ್ಸವ ಆಚರಿಸುತ್ತಾರೆ ಈ ಜಾತ್ರೆ ಮುಸ್ಲಿಂ ದೇವರ ಜಾತ್ರೆಯಾದರೂ ಹಿಂದೂ ಭಕ್ತರೇ ಇಲ್ಲಿ ಹೆಚ್ಚಾಗಿ ಕಾಣಬಹುದು ಇಂತಹ ಭಾವೈಕ್ಯತೆಯ ಗ್ರಾಮವಾದರೂ ಯಾವುದು ಅಂತೀರಾ ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ ಹೌದು ಯಾದಗಿರಿ ಜಿಲ್ಲೆಯ ಮುದನೂರು ಗ್ರಾಮ ಎಂದಾಗ ನಮಗೆ ನೆನಪಿಗೆ ಬರುವುದು ದೇವರ ದಾಸಿಮಯ್ಯ ಜನ್ಮಸ್ಥಳ ದೇವರ ದಾಸಿಮಯ್ಯ ಜನ್ಮಸ್ಥಳವಾದ ಮುದನೂರು ಗ್ರಾಮದಲ್ಲಿ ಭಾವೈಕ್ಯತೆ ಸಾರುವ ಹಜರತ್ ಮಲಂಗ್ಷಾ ವಲಿ ಜಾತ್ರೆ ಬಹಳ ವಿಜೃಂಭಣೆಯಿಂದ ಇಲ್ಲಿಯ ಜನ ಆಚರಿಸುತ್ತಾರೆ ಇಂಥ ಪವಿತ್ರ ಕ್ಷೇತ್ರದಲ್ಲಿ ಯಾವುದೇ ಜಾತಿ ಭೇದವಿಲ್ಲದೆ ಮಲಂಗ್ಷಾ ವಲಿ ಜಾತ್ರೆ ಆಚರಿಸುತ್ತಾರೆ ಸೂಫಿ ಶರಣರ ನಾಡಿನಲ್ಲಿ ಇಂತಹ ಜಾತ್ರೆ ಬಹಳ ಮುಖ್ಯವಾಗಿವೆ ಈ ಜಾತ್ರೆ ಭಾವೈಕ್ಯತೆ ಸಾರುವಂತಹ ಜಾತ್ರೆಯಾಗಿದೆ ಸತತವಾಗಿ ಮೂರು ದಿನಗಳ ಕಾಲ ಗಂಧ ದೀಪ ಹಾಗೂ ಖಿಸ್ತಿ ಎಂಬ ಪ್ರಮುಖ ಕಾರ್ಯಕ್ರಮಗಳು ನಡೆಯುತ್ತವೆ ಕೊನೆಯ ಖಿಸ್ತಿ ದಿನ ಸೈಯದ್ ಸರ್ತಜ್ ಪಾಷಾ ನೀಲೂರು ಶರೀಫ್ ಹಾಗೂ ಸೈಯದ್ ಜಮೀರ್ ಹುಸೇನಿ ಮಗರಾಬಿ ಇವರ ಅಮೃತ ಹಸ್ತದಿಂದ ಈ ಜಾತ್ರೆಗೆ ತೆರೆ ಎಳೆಯಲಾಗುತ್ತದೆ हज़रत मुदनूर शहर में हज़रत मलंगशाह वली का जो उर्स मनाया जा रहा है तकरीबन मेरी हयाती में 1977 से मनाया जा रहा है और रफ्तार रफ्तार जो है हज़रत के करामत से जो लोगों को ज़ाहिरीन का आना जाना ज़्यादा हो गया है हज़रत के कई ऐसे करामतें हैं जिसको बुखार आ गई हज़रत का पानी पिया तो शफा होता है कोई दूसरी बीमारी आ गई हज़रत की उदी पानी मिले तो शफा होता है इस तरीके से ये मुदनूर शहर में जो है यानी कि हजरत का जो है चर्चा है और उनकी जो करामतें हैं ये सब चीज़ें हैं बल्कि जो पब्लिक इतनी जमा हुई है